ಬರೋಣ. ಲಾಸ್ಟ್ ಟೈಮ್ ಓಲೋ B11R ಇಂಜಿನ್ ರೂಮ್ ತೋರಿಸಿ, ಅದ್ರ ಹಾರ್ಸ್ ಪವರ್ ಏನು, ಅದ್ರ SCC ಅಂತ ತೋರಿಸಿದ್ನಿ. ಇವತ್ತು ಓಲೋ B11R ಇದೆ. ಇದರ ಹಾರ್ಸ್ ಪವರ್ ಬಂದು 370, 370 HP ಹಾರ್ಸ್ ಪವರ್ ಇರುತ್ತೆ. ಒಳ್ಳೆ ಇದಕ್ಕೆ CC ಬಂದು 11,000 CC. ಇದರಲ್ಲಿ ಕೆಲವೊಂದಿಷ್ಟು ನನಗೆ ಗೊತ್ತಿರೋಂಥ ತೋರಿಸ್ಕೊಂಡು ಬನ್ನಿ. ಇದು ಹೈಡ್ರೋಲಿಕ್ ಆಯಿಲ್ ಅಂತ ಕರೀತಾರೆ. ಇದಕ್ಕೆ ಹೈಡ್ರೋಲಿಕ್ ಆಯಿಲ್ ಅಂದರೆ ಇಲ್ಲಿ ಪ್ಯಾನ್ ಇದೆ ನೋಡಿ, ಇಸ್ಕಸ್ ಪ್ಯಾನ್ ಅಂತಲ್ಲ, ಅದು ಆಯಿಲ್ ಮೇಲೆ ಹೊಡ್ಕೊಂಡು. ಇದು ಬಂದು ಕೂಲೆಂಟ್, ಇದಂಕರೆ ಬರುತ್ತೆ ಏರ್ ಫಿಲ್ಟರ್ ಅಂತೇಳಿ, ಎಲ್ಲ ಹೌಸ್ ಪೈಪ್ಸು ಇಲ್ಲಿದಾವೆ. ಇದನ್ನೇ ನೋಡ್ತಾ ಇದ್ದೀವಿ, ಫುಲ್ ಇದು ವಾಟರ್ ಬಾಡಿ. ಇದಂಕ್ರೆ ಆಲ್ಟರ್ನೇಟರ್ ಲಾಸ್ಟ್ ಟೈಮ್ 9R ತೋರಿಸ್ಕೊಟ್ಟಿದ್ದೀನಿ. ಇದು AC ಇದೆ. ಇದು ಬಟನ್ ಆಫ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಈ ಥರ ಮಾಡಿದರೆ ಅಂದರೆ ಮುಂದುಗಡೆ ಡಿಸ್ಪ್ಲೇದಲ್ಲಿ ತೋರಿಸುತ್ತದೆ ಇಂಜನ್ ಬಟನ್ ಆಫ್ ಅಂತ. ಸೊ ಇದಿಷ್ಟು ಒಂದು ಸಣ್ಣ ಶಾರ್ಟ್ ಹಿಡಿದಾಗ ನೋಡೋಣ. ಒಂದೊಂದು ನಿಮಿಷದಾಗ ಎಷ್ಟಾಗತ್ತೆ ಅಷ್ಟು ಸಾಧ್ಯ ತೋರಿಸ್ತೀನಿ.